ಬಿಜೆಪಿ ಗೆ ಇನ್ನು ಕೂಡ ಮೊದಲ ಪಟ್ಟಿಯನ್ನು ಬಿಡುಗಡೆ ಮಾಡೋದಕ್ಕೆ ಸಾಧ್ಯವಾಗಿಲ್ಲ ಕೊನೆ ಪಕ್ಷ ಗೊಂದಲ ಇಲ್ಲದರೂ ಕ್ಷೇತ್ರಗಳ ಅಭ್ಯರ್ಥಿಗಳ ಹೆಸರನ್ನಾದರೂ ಫೈನಲ್ ಮಾಡಬಹುದಿತ್ತಲ್ವಾ ಫೈನಲ್ ಮಾಡಿದ್ರೆ ಪ್ರಚಾರಕ್ಕಾದರೂ ಒಂದಿಷ್ಟು ಸಹಕಾರಿ ಆಗ್ತಾ ಇತ್ತಲ್ವಾ ಯಾಕೆ ಈ ಕಾರ್ಯ ಆಗ್ತಾ ಇಲ್ಲ ಇನ್ನು ಬಹುಶಃ ಇಲ್ಲಿ ಬಿಜೆಪಿ ಹೈಕಮಾಂಡ್ ಎದುರಿಸ್ತಾ ಇರತಕ್ಕಂತ ಸವಾಲು ಅಂತಂದ್ರೆ ಕಾಂಗ್ರೆಸ್ ಈಗಾಗಲೇ ಬಹುತೇಕ ಕ್ಷೇತ್ರಗಳ ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ 58 ಕ್ಷೇತ್ರಗಳು ಮಾತ್ರ ಬಾಕಿ ಇದೆ ಇನ್ನು ಜೆಡಿಎಸ್ ಸಹ ತಾನು ಪ್ರಬಲವಾಗಿ ಇರತಕ್ಕಂತ ಗೆಲ್ಲಬಹುದಾದಂತ ಬಹುತೇಕ ಕ್ಷೇತ್ರಗಳ ಅಭ್ಯರ್ಥಿಗಳನ್ನು ಸಹ ಘೋಷಣೆ ಮಾಡಿದೆ 92 ಕ್ಷೇತ್ರಗಳಲ್ಲಿ ಈಗಾಗಲೇ ಅಭ್ಯರ್ಥಿಗಳು ಯಾರು ಅನ್ನೋದು ಗೊತ್ತಾಗಿದೆ ಇಂತ ಸಂದರ್ಭದಲ್ಲಿ ಬಿಜೆಪಿ ಕನಿಷ್ಠ 150 ಸ್ಥಾನಗಳ ಹೆಸರುಗಳನ್ನಾದರೂ ಘೋಷಣೆ ಮಾಡದೇ ಇದ್ದರೆ ಈ ಪಕ್ಷಗಳ ಅಭ್ಯರ್ಥಿಗಳನ್ನು ಘೋಷಣೆ ಮಾಡೋ ವಿಷಯದಲ್ಲೇ ಹಿಂದುಳಿದ್ಬಿಡ್ತೀವಿ ನಾವು ಅವರು 140 142 ಕ್ಷೇತ್ರಗಳ ಅಭ್ಯರ್ಥಿಯನ್ನು ಅವರು ಘೋಷಣೆ ಮಾಡಿದ್ದಾರೆ 58 ಕ್ಷೇತ್ರ ಮಾತ್ರ ಅಲ್ಲಿ ಬಾಕಿ ಇದೆ ಇನ್ನ ಈ 158 ಕ್ಷೇತ್ರ ಮಾತ್ರ ಬಾಕಿ ಉಳಿಸ್ಕೊಂಡು ಉಳಿದೆಲ್ಲ ಕ್ಷೇತ್ರಗಳನ್ನ ಕಾಂಗ್ರೆಸ್ ಆಗ್ಲೇ ಪಟ್ಟಿ ಬಿಡುಗಡೆ ಮಾಡಿದೆ ಜೆಡಿಎಸ್ ಸಹ ಹಳೆ ಮೈಸೂರು ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ಈಗಲೇ ಟಿಕೆಟ್ ಅನ್ನು ಘೋಷಣೆ ಮಾಡಿದೆ ಇಂತಹ ಸಂದರ್ಭದಲ್ಲಿ ಬಿಜೆಪಿ ಮೊದಲ ಹಂತದಲ್ಲಿ ಕೇವಲ 100 ಅಭ್ಯರ್ಥಿಗಳನ್ನು ಘೋಷಣೆ ಮಾಡ್ತು ಅಥವಾ ಅದಕ್ಕಿಂತ ಕಡಿಮೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡ್ತು ಅಂತಂದ್ರೆ ಅದು ಮತದಾರರಲ್ಲಿ ಹಾಗೂ ಬೇರೆ ಬೇರೆ ಸಂದೇಶವನ್ನು ಕೊಡುತ್ತೆ ಇನ್ನೂ ಟಿಕೆಟ್ ಅನ್ನು ನಿಗದಿ ಮಾಡಲಿಕ್ಕೆ ಆಗಿಲ್ಲ ಘೋಷಣೆ ಮಾಡಲಿಕ್ಕೆ ಆಗಿಲ್ಲ ಅಂತ ಹೇಳಿ ಅದನ್ನ ಅವಾಯ್ಡ್ ಮಾಡಬೇಕು ಅಂತಾನೆ ಕನಿಷ್ಠ 170 ಸೀಟುಗಳು ಅಂತಾನೆ ಯಡಿಯೂರಪ್ಪನವರು ಹೇಳಿದ್ರೆ ಅದೇ ಮಾತನ್ನ 170 ಸೀಟುಗಳನ್ನ ಘೋಷಣೆ ಮಾಡ್ತೀವಿ ಅಂತ ಹೇಳಿ ಅಂದ್ರೆ ನಾವು ಅಭ್ಯರ್ಥಿಗಳ ಪಟ್ಟಿಯನ್ನು ಘೋಷಣೆ ಮಾಡೋದ್ರಲ್ಲಿ ಎಲ್ಲದರಿಗಿಂತ ಮುಂದಿದ್ದೀವಿ ಬೇರೆ ಪಕ್ಷಗಳಿಗಿಂತ ಮುಂದಿದ್ದೀವಿ ಅಂತ ತೋರಿಸ್ಕೊಳ್ಬೇಕಾಗಿದೆ ಆ ಕಾರಣಕ್ಕೆ ಕನಿಷ್ಠ 170-175 ಕ್ಷೇತ್ರಗಳ ಟಿಕೆಟ್ ಅನ್ನು ಬಿಜೆಪಿ ಘೋಷಣೆ ಮಾಡಲೇಬೇಕಾಗಿದೆ ಒಂದು ರೀತಿಯಾದಂತ ಕಾರ್ಯಕರ್ತರಲ್ಲಿ ಹಾಗೂ ಮತದಾರರಲ್ಲಿ ಒಂದು ಸಂದೇಶವನ್ನ ಕೊಡ್ಲಿಕ್ಕಾಗಿ ಇಲ್ಲ ಅಂದ್ರೆ ಅದು ಕಾರ್ಯಕರ್ತರಲ್ಲೂ ಒಂದು ಬದಲಾಗಬಹುದು ಯಾಕಂದ್ರೆ ಅಷ್ಟು ಕ್ಷೇತ್ರಗಳು ಅಂತ ಇದಕ್ಕೂ ಸಹ ತೀರ್ಮಾನ ಮಾಡ್ಲಿಕ್ಕೆ ಆಗಿಲ್ಲ ವರಿಷ್ಠರಿಗೆ ಅಂತ ಹೇಳಿ ಮತದಾರರಲ್ಲೂ ಸಹ ಬೇರೆ ತರದ ಒಂದು ಯೋಚನೆಗೆ ಅವಕಾಶ ಮಾಡಿಕೊಡ್ಬೋದು ಅನ್ನೋ ಕಾರಣಕ್ಕೆ ಈ ಎರಡೂ ಪಕ್ಷಗಳಿಗಿಂತ ದೊಡ್ಡ ಪಟ್ಟಿಯನ್ನ ಜಾಸ್ತಿ ಹೆಸರಿಗಿರತಕ್ಕಂತ ಪಟ್ಟಿಯನ್ನ ಬಿಡುಗಡೆ ಮಾಡಬೇಕು ಅನ್ನೋ ಪ್ರಯತ್ನ ಇರೋದ್ರಿಂದಾನೆ ಈಗ ಅಲ್ಲಿ ಸಮಸ್ಯೆ ಆಗ್ತಾ ಇದೆ ಈಗ ಅವರಿಗೆ ತಡ ಆಗ್ತಾ ಇದೆ ನಯನ ಓಕೆ ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಹೊನ್ನಾಳಿ ಚಂದ್ರಶೇಖರ್ ಅವರೇ